ಅದಕ್ಕೆ ಹಿಂಗೆ ಹಾಕಿ ಅದು ಬ್ಲಡ್ ಎಲ್ಲ ಇದಾಗ್ತಾಯಿದೆ ಒಬ್ಬ. ಅದೇನೋ ಕ್ರಾಸ್ ಮಾಡ್ತಿರ್ಬೇಕಾ ಆಗಿರ್ಬೇಕು ಮೋಸ್ಟ್ಲಿ. ಯಾರು ನೀವು ಶಿರಾರವ್ರಾ? ಹಳ್ಳಿಯವರಾ? ಆಯಿತು, ಥ್ಯಾಂಕ್ಸ್ ರೀ. ಹಾಂ ಹಾಂ, ನಾನು ಅಲ್ಲಿಂದ ಹೋದೆ, ಅಲ್ಲಿ ಹೋಗಿ ನಾನು ಇನ್ನೇನು ವಾಪಸ್ ಮಾಡ್ಕೊಂಬಂದೆ ಮತ್ತೆ. ಹಾಂ ಥ್ಯಾಂಕ್ಸ್. ಇಲ್ಲ ಒಳ್ಳೆ ಜಾಗ ಮಾಡಿ. ನಮಸ್ಕಾರ. ಹಾಂ ಅದೇ ತೊಂದರೆ. ಏನಾದರೂ ನಾಯಿನೋ ಏನೋ ಆಗಿದ್ರೆ ಏನೋ ಇಲ್ಲೇ ಸೈಡ್ ಹಾಕ್ಬಿಡ್ತಿದ್ವಿ. ಹಾಂ ಅದೇ. ಹಾಂ ಆಯ್ತು. ನಮಸ್ಕಾರ. ಯಾರೋ ಪುಣ್ಯದವರು, ಅವ್ನು ನನಗಿಂತಲೂ ಮುಂಚೆ ಪಾಪ ಬಂದು ಇದು ಮಾಡ್ದ. ಅದನ್ನ ಅವ್ರ ಹಳ್ಳಿ ತೊಗೊಂಡು ಹೋಗ್ತಾನಂತ, ಇಲ್ಲೇ ಪಕ್ಕದ ಹಳ್ಳಿ. ಅಲ್ಲಿ ಹೋಗಿ ಅದು ಪೂಜೆ ಗೀಜೆ ಮಾಡಿ ಇದು ಮಾಡ್ತಾರೆ ಅಷ್ಟೇ.